ಮಂಗಳೂರು ಹೊರವಲಯದ ಕೊಣಾಜೆ ಸಂಘದ ಪಜೀರು ಬೀಜಗುರಿಯಲ್ಲಿ ನಡೆದ ಗೋ ಸಮ್ಮೇಳನವನ್ನು ಕೊಲ್ಲಿದ ಶ್ರೀ ಶ್ರೀ ರಮಾನಂದ ಸ್ವಾಮೀಜಿ ಗೋಗ್ರಾಸ ನೀಡುವ ಮೂಲಕ ಉದ್ಘಾಟಿಸಿದರು. ಮಂಗಳೂರು ಹೊರವಲಯದ ಪಜೀರು ಬೀಜಗುರಿಯ ಗೋವನಿತಾಶ್ರಯ ಟ್ರಸ್ಟ್ನಲ್ಲಿ ನಡೆದ ಬೃಹತ್ ಗೋ ಸಮ್ಮೇಳನದ ಉದ್ಘಾಟನೆಯನ್ನು ಕಪಿಲಾ ಗೋತಳಿಗೆ ಗೋಗ್ರಾಸ ನೀಡುವ ಮೂಲಕ ಶ್ರೀಕ್ಷೇತ್ರ ಕೊಲ್ಲಿದ ಪರಮಪೂಜ್ಯರಾದ ಶ್ರೀ ರಮಾನಂದ ಸ್ವಾಮೀಜಿ ಉದ್ಘಾಟಿಸಿದರು. ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿ, ಶ್ರೀಧಾಮ ಮಾಣಿಲದ ಶ್ರೀ ಮೋಹನದಾಸ ಸ್ವಾಮೀಜಿ ಹಸುಗಳಿಗೆ ಶಾಲು ಹೊದಿಸಿ ಗೋಗ್ರಾಸ ನೀಡಿ ಪೂಜೆ ಸಲ್ಲಿಸಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಗೌರವ ಅಧ್ಯಕ್ಷರಾದ ಪ್ರೊಫೆಸರ್ ಎಂಬಿ ಪುರಾಣಿಕ್ ಸ್ವಾಗತಿಸಿದರು. ಡಾಕ್ಟರ್ ಪಿ ಅನಂತಕೃಷ್ಣ ಭಟ್ ಅವರು ಪ್ರಸ್ತಾವನೆಗೈದರು. ಈ ವೇಳೆ ನಾಗಪುರದ ಅನುಸಂಧಾನದ ಗೋವಿಜ್ಞಾನಿ ಸುನಿಲ್ ಮಾನ್ಸಿಂಗ್ ಧಾರ್ಮಿಕ ನೆಲೆಯಲ್ಲಿ ಗೋವಿನ ಪಾವಿತ್ರ್ಯ ಎಂಬ ವಿಷಯದಲ್ಲಿ ದಿಕ್ಸೂಚಿ ಭಾಷಣ ವಹಿದರು. कृषि प्रयोग परिवार के माध्यम से और जो बड़े रूप में और उसके बाद किसान बजट भी कुछ ला रहे हैं, ये सारा काम आंध्र में भी ऐसा काम अच्छा चल रहा है. अपने बाजू में हमारे किसानों ने इस तरह का काम किया है और उसके परिणाम इतने ज़्यादा उत्साहवर्धक रहे हैं. ये आंध्र के गांव की स्थिति है. गाँव के बाहर बोर्ड लगाए, पेस्टिसाइड केमिकल फ्री विलेज. ऑलमोस्ट 3000 विलेजेस, 25 लाख एकर्स ऑफ लैंड हैव बीन फ्रीड फ्रॉम केमिकल पेस्टिसाइड्स. पर्टिकुलर एनपीएम प्रोग्राम बड़ा अच्छे रूप में चल रहा है, नॉन पेस्टिसाइड मैनेजमेंट. तो इस तरह की क्रांति, गोमूत्र नीम के पेस्ट रिपेलेंट को पेटेंट मिला, वी कैन कंप्लीटली इरेडिकेट होल पेस्टिसाइड्स. हम गोमूत्र नीम का उपयोग करेंगे, ये किसानों तक संदेश पहुंचाना पड़ेगा. उसमें अन्य जड़ी बूटियां, करण, सीताफल, अन्य बहुत सारे उत्पादन हैं. तो गोमूत्र का खेती के लिए बहुत उपयोग ध्यान में आया. गोबर, गोमूत्र, गुड़ से अमृत पानी, दैट ऑल्सो अगेन वी आर, अवर साइंटिस्ट आर ट्राइंग दैट वी मे गेट सम अदर कंट्रीज यूएस पेटेंट और अदर पेटेंट्स. वर्मी कंपोस्ट, अदर कंपोस्ट, ये सब काम बहुत अच्छे स्तर पे आगे बढ़ा है. ವಿಧಾನಸಭೆಯ ಉಪಸ್ಪೀಕರ್ ಎನ್ ಯೋಗೀಶ್ ಭಟ್ ಗೋವಿನ ಮಹತ್ವದ ಬಗ್ಗೆ ಬೆಳಕು ಚೆಲ್ಲಿದರು. ಮಾಹಿತಿಗಳನ್ನು ಕೊಡಬೇಕು, ಅದರ ಬಗ್ಗೆ ತಾವು ದಯವಿಟ್ಟು ಹೇಳಿ ಅಂತ ಹೇಳುವಂತಹ ಒಂದು ಪ್ರಶ್ನೆ ಹೇಳಿದಾಗ ಅವರು ಐದೇ ಶಬ್ದಗಳಲ್ಲಿ ಅದನ್ನು ನೀವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಐದೇ ಶಬ್ದಗಳ ಮೂಲಕ ಭಾರತೀಯ ಸಂಸ್ಕೃತಿನ ಅರ್ಥ ಮಾಡಿಕೊಳ್ಬೋದು ಅಂತ ಹೇಳಿದರು. ಆ ಐದು ಶಬ್ದಗಳು ಗಕಾರದಿಂದಲೇ ಆರಂಭ ಆಗುವಂಥದ್ದು. ಒಂದು ಗಂಗಾ, ಎರಡನೇದು ಗೀತ, ಮೂರನೇದು ಗಾಯತ್ರಿ, ನಾಲ್ಕನೇದು ಗೋ, ಐದನೇದು ಗೋವಿಂದ. ಈ ಐದು ಸಂಗತಿಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ಭಾರತೀಯ ಸಂಸ್ಕೃತಿನ ಅರ್ಥ ಮಾಡಿಕೊಂಡ ಹಾಗೆ ಅಂತ ಹೇಳುವಂಥ ಮಾತನ್ನು ಅವರು ಹೇಳಿದರು. ಬಹುಶಃ ಇಂಥ ಸಂದರ್ಭದಲ್ಲಿ ಗೋವಿಂದ, ಗೋವಿಂದನ ಪ್ರತಿಷ್ಠೆ ಇಲ್ಲಿ ಆಗಿದೆ, ಅದೇ ರೀತಿಯಲ್ಲಿ ಗೋ ಸಮ್ಮೇಳನ ಕೂಡ ಇಲ್ಲಿ ನಡೀತಾ ಇದೆ. ಟ್ರಸ್ಟಿ ಶ್ರೀಧರ ಭಟ್, ಮನೋಹರ ತುಳಜಾರಾಮ್, ಡಾಕ್ಟರ್ ಅನಂತಾಕ್ಷಿ ಭಟ್ ಮುಂತಾದವರು ಉಪಸ್ಥಿತರಿದ್ದರು.